ನಮಸ್ಕಾರ, ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ, ವೇದ ಆರೋಗ್ಯ ಕೇಂದ್ರ, ನಿಸರ್ಗ ಮನೆ, ಶಿರ್ಸಿ. ಆತ್ಮೀಯ ವೀಕ್ಷಕರಿಗೆ, ಆತ್ಮೀಯ ಸಾಧಕರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೃದಯಪೂರ್ವಕ ಸ್ವಾಗತವನ್ನು ಹೇಳ್ತಾ, ಇವತ್ತು ನಾವು ಗೋಕರ್ಣದ ತದಡಿಯಲ್ಲಿರುವಂಥ ವೈಟ್ ಪರ್ಲ್ ಕ್ರೂಸಲ್ಲಿದ್ದೇವೆ. ಎಸ್, ಭಾಳ ಸುಂದರವಾದ ವಾತಾವರಣ, ಸುತ್ತಲೂ ಗ್ರೀನನ್ನು ನೀವು ನೋಡ್ತಾ ಇದ್ದೀರಾ. ಸೂರ್ಯ ಮುಳುಗುವಂತಹ ಅದ್ಭುತವಾದಂತಹ ಒಂದು ಸನ್ನಿವೇಶಕ್ಕೆ ನಾವಿವತ್ತು ಸಾಕ್ಷಿಯಾಗಲಿಕ್ಕಿದ್ದೇವೆ. ವೈಟ್ ಪರ್ಲ್ ಕ್ರೂಸ್ ಇದು ಉತ್ತರ ಕನ್ನಡದಲ್ಲಿಯೇ ಪ್ರಪ್ರಥಮ ಬಾರಿಗೆ ಭಾಳ ಒಂದು ಸಿಸ್ಟಮ್ಯಾಟಿಕ್ ಆಗಿ ಕ್ರೂಸ್ ಟ್ರಿಪ್ಪನ್ನು ಅರೇಂಜ್ ಮಾಡಿದ್ದಾರೆ. ಎಸ್ಪೆಷಲಿ ಸನ್ಸೆಟ್ ವ್ಯವಸ್ಥೆ, ಸನ್ಸೆಟನ್ನು ನೋಡಲಿಕ್ಕೆ 2 ತಾಸುಗಳ ಕ್ರೂಸ್ ಇರುತ್ತೆ. ಅಷ್ಟೇ ಅಲ್ಲ, ಡಿನ್ನರ್ ಬೇಕಾದಲ್ಲಿ ಆ ಒಂದು ವ್ಯವಸ್ಥೆನೂ ಕೂಡ ಇದೆ. ಹಾಗೆಯೇ ಕೆಳಗಡೆ ನಾವು ಹೋಗಿ ನೋಡಲಿಕ್ಕಿದ್ದೇವೆ, ಅಲ್ಲಿ ಉಳಿಯುವಂಥ ವ್ಯವಸ್ಥೆ ಕೂಡ ಇದೆ. ಸೊ ಭಾಳ ಒಂದು ಸುಂದರವಾದ ಕ್ರೂಸ್ ವ್ಯವಸ್ಥೆಯನ್ನು ತದಡಿ ಬಂದರಿಂದ ಈಗ ನಾವು ಹೊರಟಿದ್ದೇವೆ. ನೀವು ನೋಡ್ಬೋದು, ಇಲ್ಲಿ ಸಂಗಮ ಅಘನಾಶಿನಿ ನದಿ ಸಮುದ್ರವನ್ನು ಸೇರುವಂತಹ ಸಂಗಮದಲ್ಲಿ ನಾವಿದ್ದೇವೆ. ಅದ್ಭುತವಾದ ಒಂದು ದೃಶ್ಯ. ಇವತ್ತು ಸ್ವಲ್ಪ ಮೋಡ ಇದೆ, ಹಾಗಾಗಿ ಸೂರ್ಯ ಮುಳುಗುವ ದೃಶ್ಯ ಪೂರ್ತಿಯಾಗಿ ಕಾಣಲಿಕ್ಕಿಲ್ಲ. ವೈಟ್ ಪರ್ಲ್ ಕ್ರೂಸ್ ಇದು ಗೋಕರ್ಣದಲ್ಲಿ ಇತ್ತೀಚೆಗೆ ಬಹಳ ಒಂದು ಪ್ರಸಿದ್ಧ ಆಗ್ತಾ ಇದೆ. ನಾವು ಈಗಾಗಲೇ ಒಂದು ಬಾರಿ ಇದ್ರ ಬಗ್ಗೆ ಹೇಳಿದ್ವಿ. ಇವತ್ತು ನನ್ನ ತಂಗಿ ಹಾಗೂ ಅವರ ಕುಟುಂಬದವರೊಂದಿಗೆ ನಾವಿಲ್ಲಿಗೆ ಆಗಮಿಸಿದ್ದೇವೆ. ತಂಗಿ ಸುಮಾ ಪ್ರಕಾಶ್ ಭಟ್ ಇಲ್ಲಿದ್ದಾರೆ, ಹಾಗೆಯೇ ಅವರ ಮಕ್ಕಳಂತಹ ಅನೂಪ್ ಅಭಿಷೇಕ್ ಇದ್ದಾರೆ, ಹಾಗೆಯೇ ರಾಮಚಂದ್ರ ಇದ್ದಾನೆ, ವಸಿಷ್ಠ ಇಲ್ಲಿದ್ದಾರೆ. ಪ್ರಕೃತಿ ಸೌಂದರ್ಯದ ನಡುವೆ ನೀರಿನ ಅಮೋಘವಾದ ಒಂದು ಸೌಂದರ್ಯವನ್ನು ಸವಿಯುವಂಥ ಒಂದು ಅವಕಾಶ. ನಾವು ಕೆಳಗಡೆ ಕ್ಯಾಪ್ಟನ್ ಹತ್ರ ಹೋಗಿ ಬರೋಣ. ಸೊ ಅಲ್ಲಿಂದ ವ್ಯೂ ಹೇಗೆ ಕಾಣುತ್ತೆ ಅನ್ನೋದನ್ನು ನಮಗೆ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ವೈಟ್ ಪರ್ಲ್ ಕ್ರೂಸ್ ಭಾಳ ಒಂದು ಸುಂದರವಾದ ಜಾಗ. ನೀವು ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ಗೋಸ್ಕರ 9448729434 ಈ ನಂಬರಿಗೆ ತಾವು ಒಂದು ಮಿಸ್ ಕಾಲನ್ನು ಮಾಡಿದಲ್ಲಿ ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ ನೀಡ್ತೇವೆ. ಇಲ್ಲಿ ಫುಡ್ಡನ್ನು ಕೊಡುವಂಥದ್ದೊಂದು ವ್ಯವಸ್ಥೆ ಕೂಡ ಇದೆ. ಸೊ ರಾತ್ರಿಯ ಒಂದು ಊಟದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡ್ತಾರೆ. ಹಾಗೆ ಲೈಟಿಂಗ್ ಕೂಡ ಇದೆ. ನೃತ್ಯ ಮಾಡೋರಿಗೆ, ಡ್ಯಾನ್ಸ್ ಮಾಡೋರಿಗೆ ಅವಕಾಶ ಇದೆ. ಭಾಳ ಒಂದು ಸುಂದರವಾದ ಹಾಗೂ ಅದ್ಭುತವಾದ ಸ್ಥಳ ಇದು. ಯಾಕೆಂದರೆ ಇದು ಸಂಗಮ, ನಾನು ಈಗಾಗಲೇ ಹೇಳಿದಂತೆ ಅಘನಾಶಿನಿ ನದಿ ಸಮುದ್ರವನ್ನು ಸೇರುವಂತಹ ಈ ಒಂದು ಸಂಗಮದಲ್ಲಿ ನಾವಿದ್ದೇವೆ. ಕೆಳಗಡೆ ಹೋಗಿ ನೋಡೋಣ ಯಾವ ಥರ ಕಾಣಿಸುತ್ತೆ ಅಂತ. ಬೀಚ್ ನಮ್ಮ ಬಲಗಡೆಯಲ್ಲಿ ಕಾಣಿಸ್ತಾ ಇದೆ. ಅಘನಾಶಿನಿ, ಅಘ ಅಂದರೆ ಪಾಪ, ನಾಶಿನಿ ಪಾಪವನ್ನು ಕಡಿಮೆ ಮಾಡುವಂತಹ ಒಂದು ನದಿ ಹರಿದು ಬಂದು ಇಲ್ಲಿ ಸಮುದ್ರವನ್ನು ಸೇರುವಂತಹ ಸಂಗಮ ಇದು ಸಂಗಮ ಬೀಚ್. ಸೊ ನೀವು ನೋಡ್ಬೋದು, ಇದು ವೈಟ್ ಪರ್ಲ್ ಕ್ರೂಸ್. ಎಸ್, ಸೊ ಈ ಒಂದು ಸುಂದರವಾದ ಸ್ಥಳದಲ್ಲಿ ನಾವಿದ್ದೇವೆ. ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ನೀವು ತಿಂಗಳಿಗೊಂದು ಅಥವಾ 2 ತಿಂಗಳಿಗೆ ಒಂದು ಬಾರಿ ಆದರೂ ಈ ಥರ ಹೊರಗಡೆ ಹೋಗಿ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳೋದ್ರಿಂದಾಗಿ ಮನೋದೈಹಿಕ ಕಾಯಿಲೆಗಳನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ರಿಲ್ಯಾಕ್ಸ್ ಆಗಿ ಒಂದು ಕುಟುಂಬದೊತ್ತಿಗೆ ಬಂದು ಸಂತೋಷದಿಂದ ಕೆಲವು ಕ್ಷಣಗಳನ್ನು ಕಳೆಯೋದ್ರಿಂದಾಗಿ ಖಂಡಿತವಾಗಿ ಮನಸ್ಸಿಗೆ ಆಹ್ಲಾದ ಸಿಗುತ್ತೆ, ಸಂತೋಷ ಸಿಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಆತ್ಮೀಯರೇ. ಈ ಒಂದು ಸುಂದರವಾದ ವೈಟ್
ಪರ್ಲ್. ಸೊ ಈ ಒಂದು ವೈಟ್ ಪರ್ಲ್ನ ಕ್ಯಾಪ್ಟನ್ ನಮ್ಮನ್ನು ಮುನ್ನಡೆಸ್ತಾ ಇದ್ದಾರೆ. ಸೊ ಬೀಚನ್ನು ನಾವು ಹತ್ತಿರದಿಂದ ನೋಡುವಂಥ ಅವಕಾಶ ಸಿಗ್ತಾ ಇದೆ. ಸಂಗಮ ಬೀಚ್. ಸೊ ಸೂರ್ಯಾಸ್ತದ ಒಂದು ಸುಂದರವಾದ ಸನ್ನಿವೇಶ. ಮೋಡ ಇದ್ದಿದ್ದರಿಂದಾಗಿ ಇವತ್ತು ಅಷ್ಟು ಕಾಣಿಸ್ತಾ ಇಲ್ಲ. ನಾನು ಅದೇ ಹೇಳಿದ್ದೆ ನಿಮಗೆ, ಉತ್ತರ ಕನ್ನಡದ ಒಂದು ವಿಶೇಷತೆ ಅಂದರೆ ಸಮುದ್ರಕ್ಕೆ ತಾಗಿಯೇ ಅರಣ್ಯ, ಬೆಟ್ಟ. ಇದು ಮತ್ತೆಲ್ಲಿಯೂ ಸಿಗೋದು ಭಾಳ ಕಷ್ಟ. ಸಮುದ್ರಕ್ಕೆ ತಾಗಿ ಯೂಶ್ವಲಿ ದೊಡ್ಡ ದೊಡ್ಡ ಬೀಚ್ ಇರುತ್ತೆ, ಆದರೆ ಇಲ್ಲಿ ಬೀಚ್ ಒಂದು ಸ್ವಲ್ಪ ಇದೆ ಕಾಣ್ತದೆ ನೋಡಿ. ಬೀಚ್ ಪಕ್ಕದಲ್ಲೇ ಬೀಚ್ಗೆ ತಾಗಿಯೇ ಅರಣ್ಯ ಪ್ರದೇಶವನ್ನು ನಾವು ನೋಡ್ಬೋದು. ನಮಗೆ ಕಾಣಿಸ್ತಾ ಇರೋದು ತದಡಿ ಬೀಚನ್ನು ನಾವು ನೋಡ್ತಾ ಇದ್ದೇವೆ. ತದಡಿಯಿಂದನೇ ಈಗ ಆಗಮಿಸಿದ್ದೇವೆ. ಸೊ ತದಡಿಯಿಂದ ಬಂದು ನಾವು ನೋಡ್ತಾ ಇದ್ದೇವೆ. ನೀವು ಲೈಟ್ ಹೌಸ್ ಇನ್ನು ಸ್ವಲ್ಪ ಹೊತ್ತಲ್ಲಿ ಅಲ್ಲಿ ಲೈಟ್ ಆನ್ ಆಗುತ್ತೆ. ಬೋಟ್ಗಳಿಗೆ ಕಾಣಲಿಕ್ಕೆ ತದಡಿ ಬಂದರೆ ಎಲ್ಲಿದೆ ಅಂತ ಕಾಣಲಿಕ್ಕೆ ಲೈಟ್ ಹೌಸ್ ಇದೆ. ಲೈಟ್ ಹೌಸನ್ನು ನೀವು ಸ್ಪಾಟ್ ಮಾಡ್ಬೋದು. ಎಸ್, ಲೈಟ್ ಹೌಸ್ ಕಾಣಿಸ್ತಾ ಇದೆ. ರಾತ್ರಿಯ ಸಂದರ್ಭದಲ್ಲಿ ಇದು ಕ್ಲಿಯರಾಗಿ ಕಾಣುತ್ತೆ. ಲೈಟ್ ಹೌಸ್ನ ಒಂದು ಮುಖ್ಯ ಉದ್ದೇಶ ದೂರದಿಂದ ಬರುವಂತಹ ಈ ಒಂದು ಬೋಟ್ಗಳಿಗೆ ಎಲ್ಲಿ ಬಂದರು ಅಂತ ಹೇಳಿ ಗೊತ್ತಾಗಲಿಕ್ಕೆ ಅದು ಉಪಯೋಗಿಸಲ್ಪಡುತ್ತೆ. ಆಲ್ರೆಡಿ ಲೈಟ್ ಆನ್ ಆಗಿದೆ. ಸೊ ನೀವು ಸ್ಪಾಟ್ ನೋಡ್ತಾ ಇದ್ದರೆ ಲೈಟ್ ತಿರುಗೋದನ್ನು ನೀವು ಗಮನಿಸ್ಬೋದು. ಅದ್ಭುತವಾದಂತಹ ಒಂದು ಸ್ಥಳ. ಇವತ್ತು ಮೋಡ ಕವಿದ ವಾತಾವರಣ ಇದೆ. ಚಿಕ್ಕ ಮಳೆಯೂ ಬಂದೋಯಿತು. ಸೊ ಈಗ ನಾವು ಮೀನುಗಾರಿಕೆ ಒಂದು ಬೋಟನ್ನು ಇಲ್ಲಿಂದ ಸ್ಪಾಟ್ ಮಾಡ್ತೇವೆ, ಗಮನಿಸಿ. ಸೊ ಬಲೆಯನ್ನು ಬಿಡ್ತಾ ಇದ್ದಾರೆ. ಸೊ ಮೀನನ್ನು ಹಿಡಿಲಿಕ್ಕೆ ನೀವು ನೋಡ್ಬೋದು. ಇದು ಎಷ್ಟೋ ಹೊತ್ತುಗಳ ಕಾಲ ನೀರಲ್ಲಿದ್ದಾಗ ಮೀನು ಬಲೆಗೆ ಬಿದ್ದು ಅದನ್ನು ಅವರು ರಿಟರ್ನ್ ಎಳಿತಾ ಬರ್ತಾರೆ. ಸೊ ಮೀನುಗಾರಿಕೆ ಒಂದು ಬೋಟ್ ನಾವು ನೋಡಿದ್ದೇವೆ. ಬಹಳ ಸುಂದರವಾದ ಒಂದು ಸ್ಥಳ. ಲೈಟ್ ಹೌಸ್ ನಮಗೆ ಕಾಣಿಸ್ತಾ ಇದೆ ಇವಾಗ ಕರೆಕ್ಟಾಗಿ. ನೀವು ಗಮನಿಸ್ಬೋದು ಲೈಟ್ ಹೌಸನ್ನು. ಲೈಟ್ ಹೌಸ್ ಕಾಣಿಸ್ತಾ ಇದೆ. ಡಾಲ್ಫಿನ್ ಬಂದಿದೆ. ಸೊ ಡಾಲ್ಫಿನನ್ನು ಸ್ಪಾಟ್ ಮಾಡ್ಬೋದು. ಡಾಲ್ಫಿನನ್ನು ನೀವು ಗಮನಿಸ್ಬೋದು. ಎಸ್, 2 ಡಾಲ್ಫಿನ್ ಇದೆ. ಸಾಮಾನ್ಯ 3 ಇದೆ. ಭಾಳ ಚೆನ್ನಾಗಿ ನಾವು ನೋಡ್ತಾ ಇದ್ದೀವಿ. ಎಸ್, ಡಾಲ್ಫಿನ್. ಸೊ ಡಾಲ್ಫಿನ್ ಜಿಗಿತವನ್ನು ನೀವು ನೋಡಿದ್ದೀರಾ. ಲೈಟ್ ಹೌಸನ್ನು ನಾವು ನೋಡ್ತಾ ಇದ್ದೇವೆ. ಲೈಟ್ ಹೌಸ್ ಭಾಳ
ಚೆನ್ನಾಗಿ ಕಾಣ್ತಾ ಇದೆ, ಗಮನಿಸಿ. ಸೊ ಲೈಟ್ ಬರೋದನ್ನು ನೀವು ನೋಡ್ಬೋದು. ಡೇ ಟೈಮಲ್ಲೂ ಕೂಡ ಲೈಟ್ ಕಾಣ್ತಾ ಇದೆ. ಸೊ ಅದರ ಪವರನ್ನು ನೀವು ಗಮನಿಸ್ಬೋದು. ಸೊ ಡಾಲ್ಫಿನ್ಗಳನ್ನು ನೋಡುವಂತಹ ಒಂದು ವಿಶೇಷ ಅವಕಾಶ ನಮಗೆ ದೊರಕಿತ್ತು. ಇದರ ಪಕ್ಕ ಇರುವಂಥದ್ದು ಪ್ಯಾರಡೈಸ್ ಬೀಚ್. ಎಸ್, ಗೋಕರ್ಣದ ಹತ್ತಿರ ಇರುವಂತಹ ಪ್ರೇಮಿಗಳ ಸ್ವರ್ಗ ಅಂತಲೇ ಕರೆಯಲ್ಪಡುವಂತಹ ಪ್ಯಾರಡೈಸ್ ಬೀಚ್. ಸೊ ಬೀಚ್ಗಳು ಹೀಗೆ ಸಾಗ್ತಾ ಹೋಗುತ್ತೆ. ತದಡಿ, ಬೆಲೆಕಾನ್, ಪ್ಯಾರಡೈಸ್, ಹಾಫ್ ಮೂನ್, ಹೋಮ್ ಬೀಚ್, ಕುಡ್ಲೆ ಬೀಚ್ ಹಾಗೂ ಗೋಕರ್ಣದ ಮೇನ್ ಬೀಚ್ ದೇವಸ್ಥಾನದ ಹತ್ತಿರ ಇರುವಂಥದ್ದು. ಸೊ ಹೀಗೆ ಭಾಳ ಅದ್ಭುತವಾದ ಸುಂದರವಾದ ಬೀಚ್ಗಳನ್ನು ನಾವು ನೋಡ್ತಾ ಇದ್ದೇವೆ. ಸೊ ಬೀಚ್ಗಳಿಗೆ ಹೋಗಿ ಆನಂದ ಪಡುವುದೇ ಅದು ವಿಶೇಷ. ಆದಮೇಲೆ ನಾವು ಒಂದು ರೂಮನ್ನು ನೋಡೋಣ. ಇಲ್ಲಿ 2 ರೂಮ್ ಇದೆ. ಸೊ ಗಮನಿಸಿ, ಭಾಳ ಚೆನ್ನಾಗಿದೆ. ಈ ಒಂದು ಕ್ರೂಸಲ್ಲಿ ಗ್ರೌಂಡ್ ಫ್ಲೋರ್ ಅಥವಾ ಕೆಳಗಡೆ, ಇದ್ರ ಕೆಳಗಡೆ ಇಂಜಿನ್ ಇರುತ್ತೆ. ಸೊ ಅದ್ರ ಮೇಲ್ಗಡೆ ಈ ಥರ ರೂಮ್ ಇದೆ. ಸೊ ನೀವು ನೋಡ್ಬೋದು, AC ಇರುವಂತಹ ರೂಮ್ ಇದು. ಬಾತ್ರೂಮ್ ಅಟ್ಯಾಚ್ಡ್ ಇದೆ. ಸುಂದರವಾದ ರೂಮ್. ಸೊ ಈ ಥರದ್ದು 2 ರೂಮ್ ಇದೆ ಅಲ್ಲ. ಸೊ 2 ರೂಮ್ ಇದೆ. ಅಲ್ಲಿ ಎಷ್ಟು? ಒಂದು ಕಪಲ್ಗೆ ಮತ್ತೊಂದು ಫ್ಯಾಮಿಲಿ ರೂಮ್ ಇದೆ. ಅದರಲ್ಲಿ 4 ಕಾಟ್ ಇದೆ. ಅಂದರೆ 4 ಜನ ಇರ್ಬೋದು. ಆದಮೇಲೆ ಇದು ಇಲ್ಲಿರುವಂತಹ ಒಂದು ರೂಮ್ ವ್ಯವಸ್ಥೆ ಭಾಳ ಚೆನ್ನಾಗಿದೆ. ಸೊ ಎಲ್ಲ ವುಡನ್ ಒಂದು ಫಿನಿಶಿಂಗ್ ಇದೆ ಇದಕ್ಕೆ. ತಮಗೆ ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ಗೆ ತಾವು 9448729434ಗೆ ಕರೆ ಮಾಡಿದರೆ ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ ವ್ಯವಸ್ಥೆಯನ್ನು ನಮ್ಮ ವೈದ್ಯರ ತಂಡ ಮಾಡುತ್ತೆ ಅನ್ನುವಂಥ ಒಂದು ವಿಷಯವನ್ನು ಹೇಳ್ತಾ, ಈ ಒಂದು ಬ್ಯೂಟಿಫುಲ್ ಸ್ಥಳದಲ್ಲಿ ನಾವಿದ್ದೇವೆ. ಸೊ ಮೇಲ್ಗಡೆ ಒಂದು ಡೆಕ್ ಏನಿರುತ್ತಲ್ಲ, ಡೆಕ್ ಕೂಡ ಅಲ್ಲಿ ನೀವು ಮ್ಯೂಸಿಕ್ಕನ್ನು ಬ್ಯಾಕ್ಗ್ರೌಂಡಲ್ಲಿ ಕೇಳ್ತಾ ಇದ್ದೀರಾ. ಮ್ಯೂಸಿಕ್ಕನ್ನು ಹಾಕಿದ್ದಾರೆ, ನೃತ್ಯ ಮಾಡೋರು ಮಾಡ್ಬೋದು. ಭಾಳ ಚೆನ್ನಾಗಿದೆ. ಇಲ್ಲಿರುವಂತಹ ಇನ್ನೊಂದು ರೂಮನ್ನು ನಾವು ನೋಡೋಣ. ಬನ್ನಿ.